ಸೂರ್ಯನ ಆಜ್ಞೆ, ಕರ್ಣನ ಪ್ರತಿಜ್ಞೆ. ರೇವತಿ ಕಾಪಾಡಿ ಕಾಪಾಡಿ ಅಂತ ಕೂಗಿದ್ರೆ ಈ ಕಲಿಯುಗದಲ್ಲಿ ಶ್ರೀಕೃಷ್ಣರು ಯಾರು ಇಲ್ಲ. ನನ್ನ ಮೀರಿ ಕಾಪಾಡೋ ಗಂಡಸು ಇನ್ನೂ ಹುಟ್ಟಿಲ್ಲ, ಹುಟ್ಟೋದು ಇಲ್ಲ. ಈ ಕಲಿಯುಗದಲ್ಲಿ ಕಾಡಿನಲ್ಲಿ ಒಂಟೆ ಬಲಿ ಸಿಕ್ಕರೆ ಸಾಕು, ದುಶ್ಯಾಸನ ತರ ತೀರತೆಯವರೇ ಸಿಗ್ತಾರೆ. ಅಂತದ್ರಲ್ಲಿ ನನ್ನ ಮೀರಿ ನಿನ್ನ ಯಾರು ಕಾಪಾಡ್ತಾರೆ? ಅಂದು ದ್ವಾಪಾರ ಯುಗದಲ್ಲಿ ದ್ರೌಪದಿಯ ಸೀರೆ ಸೆಳೆಯಲು ಬಂದ ದುಶ್ಯಾಸನ ಸ್ಥಿತಿ ಏನಾಯ್ತು ಅಂತ ನಿನಗೆ ಗೊತ್ತಿಲ್ವೇನು? ಇಂದು ಗೊತ್ತು ಗುರಿ ಇಲ್ಲದ ಒಂದು ಹೆಣ್ಣನ್ನ ಅಟ್ಟಿಸ್ಕೊಂಡು ಬರ್ತಾ ಇದೆಯಲ್ಲ, ಇದು ಮಾನವಂತರ ಮಾನವ ಲಕ್ಷಣವಲ್ಲ. ಮಾನವಂತರ ಲಕ್ಷಣ ನಿಮ್ಮಂತ ಬೈ ತುಂಬಿದ ಹೆಣ್ಣುಗಳನ್ನ ಕಣ್ತುಂಬ ನೋಡಿದ್ರೆ ಸಾಕು. ಮಾನ ಎಂಬುದು ಮೂರ್ಖಾಸಕ ರಾಜ ಆದ್ರೂ ಪರವಾಗಿಲ್ಲ, ಆಚೆ. ಕಾಮ ಎಂಬುದು ಕತ್ತಿ ಇದ್ದಂತೆ, ಒಂದು ಸಲ ಹೆಣ್ಣಿನ ಮೈಗೆ ಸೋಕಿದರೆ ಬಿಡ್ತಾರ ಈ ನಿನ್ನ ಮಾನವಂತರು? ಕೋತಿ ತಾನು ಕೆಡುವುದಲ್ಲದೆ ಇಡೀ ತೋಟನೆಲ್ಲ ಕೆಡಿಸ್ತಂತೆ. ನೀನು ಮಾಡುವ ಹೇಸಿ ಕೃತ್ಯದಿಂದ ಈ ಗಂಡು ಜಾತಿಗೆ ಅವಮಾನ. ಇದೇ ಮಾತುಳ್ಳ ಗಂಡು ಜಾತಿಯಲ್ಲಿರುವ ಗಂಡಸರು ಎದ್ದು ಬಂದು ಎದೆಗೆ ಒದ್ದು ನಿಲ್ತಾರೆ. ಎಚ್ಚರವಾದ್ರು. ಎಚ್ಚರ ಹೇಳುವ ಹುಚ್ಚು ಹೆಣ್ಣೆ, ಹೆಣ್ಣಿನ ಸರಗು ಸ್ವಲ್ಪ ಕೆಳಗೆ ಜಾರಿದರೆ ಸಾಕು, ಕಣ್ಣು ಬಿಡಿಸದೆ ನೋಡುವ ಈ ನಿನ್ನ ಮಾನವಂತರು ಎದ್ದು ಬಂದು ನನ್ನ ಎದೆಗೆ ಒಯ್ದಿದ್ದಾರ. ಏ ರೇವತಿ, ಕಾಮ ಎಂಬುದು ಕಾಚು ಇದ್ದಂತೆ, ಒಂದು ಸಲ ಪುಟದೆದ್ರೆ ಸಾಕು ಜ್ವಾಲಾಮುಖಿಯಂತೆ ಪ್ರಜ್ವಲಿಸುತ್ತದೆ. ಅಂತದರಲ್ಲಿ ದೊಡ್ಡವರು ಒಂದು ಮಾತು ಹೇಳಿದಾರೆ ಗೊತ್ತಾ ನಿನಗೆ? ಗಂಡಿಗೆ ಒಂದು ಪಟ್ಟಿದ್ರೆ ಹೆಣ್ಣಿಗೆ 7 ಪಟ್ಟಿರ್ತಂತೆ. ಹೇಳಿದ ಮಾತಿದು. ಹೆಣ್ಣಿಗೆ 7 ಪಟ್ಟು ಇದ್ರೂ ಕೂಡ ನಿನ್ನ ಹಾಗೆ ಬೀದಿ ಬೀದಿ ನಾಯಿ ಹಾಗೆ ತಿರುಗಾಡಲಿರುವುದಿಲ್ವೋ? ತಿಳಿದುಕೋ. ಏ ರೇವತಿ, ನಾಯಿ ಎಂದು ಅಳಗಾಡಬೇಡವೇ? ಈ ಗಾಳಿಯಂತೆ ತಿರುಗುತ್ತಿರುವ ಈ ನಿನ್ನ ಕನಸುಗಳು ಏನ್ ಮೂಡಿ ಮಾಡಿವೆ ಅಂತೀಯ? ಆ ಕಣ್ಣು ನೋಡಿದ್ರೆ ಯಾವನೇ ಕನ್ಸು ಮೂರ್ಛೆಗೋದ್ ಪಕ್ಕ. ಕಣ್ಣಿಟ್ಕೊಂಡು ರೇವತಿ ಬಾ ಕವದಾರ್ಸಿಸು. ಗೊತ್ತು ಗುರಿ ಇಲ್ಲದ ನಿನ್ನಂತ ಕತ್ತೆಗೆ ಕೊಡಲು ಹೇಸಿಗೆ ಹೆಣ್ಣಲ್ಲ ಈ ರೇವತಿ. ರೇವತಿ, ನಾನ್ ಯಾರು ಅಂತ ನಿನಗೇನಾದ್ರು ಗೊತ್ತಾದ್ರೆ ನೀನೇ ತೋರಿಸ್ತೀಯ ನಿನ್ನ ಶೀಲವೆಂಬ ಗುಂಡೆಯನ್ನ. ನಿನ್ನಂತ ಕಟುಕ, ಅದು ನೀನು ಯಾರು ಅಂತ ತಿಳಿದುಕೊಳ್ಳುವ ಅವಶ್ಯಕತೆ ಈ ರೇವತಿಗಿಲ್ಲ. ನಿನಗಿಲ್ಲದಿದ್ದರೂ ಇದೆ ರೇವತಿ. ನಾನು ಈ ಊರಿನ ಗರ್ಭ ಶ್ರೀಮಂತ ರಾಬೋದರವರ ಒಬ್ಬನೇ ಒಬ್ಬ ಸೋದರಯ್ಯ ಧರ್ಮೇಂದ್ರ. ರಾವಣ ರಾಜ್ಯದಲ್ಲಿ ರಾಕ್ಷಸರೇ ತುಂಬಿಕೊಂಡಿರ್ತಾರೆ ಹೊರತು ರಾಮ ಲಕ್ಷ್ಮಣರು ಯಾವತ್ತೂ ಇರಲಾರರು. ನೋಡು, ನಿನ್ನಂತವನ ಮಾತಿಗೆ ಮರಳಾಗುವ ಹೆಣ್ಣು ಕೂಡ ನಾನಲ್ಲ. ಒಳ್ಳೆ ಮಾತಿನಿಂದ ನನಗೆ ದಾರಿ ಬಿಟ್ಟು ಇಲ್ಲಿಂದ ಹೋದ್ರೆ ಸರಿ. ನನ್ನ ಮಾವ ಸೂರ್ಯ ಏನಾದ್ರೂ ಬಂದಿದ್ಯಾದ್ರೆ ನಿನಗೆ ನಿನಗೆ ಉಳಿಗಾಲವಿಲ್ಲ.
ನನಗೆ ಉಳಿಗಾಲ ಅದು ಈ ಕರ್ಮೇಂದ್ರನಿಗೆ ಉಳಿಗಾಲ. ರೇವತಿ, ಆ ಸೂರ್ಯನಿಂದ ನನಗೆ ಉಳಿಗಾಲ ಎಂದು ಹೇಳುವೆಯಾ? ಇದೇ ಸರಿಯಾದ ಸಮಯ. ನನ್ನನ್ನ ಮುಟ್ಲಿಕ್ಕೆ ಬಂದಿದ್ಯಾದ್ರೆ ಈ ರೇವತಿ ಕೈಯಲ್ಲಿ ಆಹುತಿ ಆಗಬೇಕಾಗತ್ತೆ. ಆಹುತಿ ಹರಿಯದಲ್ಲಿ ಹದ್ದು ಮೀರಿ ಮಾತನಾಡಬೇಡ. ಈ ಕರ್ಮೇಂದ್ರನ ಕಾಮದ ಶೀಲ ನಿನಗೆ ಸೋಕಿದರೆ ಬಾರೆ. ಏನು ನನ್ನನ್ನ ಮುಟ್ಲಿಕ್ಕೆ ಬರ್ತೇನೆ ನಿನ್ನ? ಮೆಚ್ಚಿದೆ ಅಮ್ಮ, ಮೆಚ್ಚಿದೆ ಈನ ಶಕ್ತಿಗೆ. ಹೆಣ್ಣು ಕಂಡರೆ ದೊಲ್ಲು ಸಿರಿಸುವ ಇಂಥ ಕಚ್ಚ ಹರಕನಿಗೆ ಸರಿಯಾದ ಉಡುಗೊರೆ ಕೊಟ್ಟೆ. ಲೇ, ಅವಳ ಕೊಟ್ಟ ಹುಡುಗರಿಗೆ ಪ್ರತಿ ಉಡುಗೊರೆ ಕೊಡಲು ನಿಂತಿರುವನು ಈ ಕಂಗೆಟ್ಟ ಕರ್ಮೇಂದ್ರ. ನನ್ನ ಆರಂಭದ ಪ್ರೇಮವನ್ನು ಕೆಡಿಸಲು ಬಂದ ನೀನೇ ಅವನ. ಭಾರತ ಮಾತೆ ಮಡಿಲಲ್ಲಿ ಜನಿಸಿ ನಿಮ್ಮಂತ ಕಾಮುಕರಿಗೆ ಬುದ್ಧಿ ಕಲಿಸಲು ಬಂದ ಆಪತ್ ಬಾಂಧವ ಕರ್ಣ ಅಂತಾರೆ. ಕರ್ಣ ಇವನು ಆಪತ್ ಬಾಂಧವ ಕರ್ಣನತ್ತೆ. ನಿನ್ನಂತ ಆಪತ್ ಬಾಂಧವರು ನನ್ನ ಕೊಲ್ತೀನಿ ಬಂದು ತಮ್ಮ ಜೀವವನ್ನೇ ತೆಗೆದುಕೊಂಡು ಹೋಗಿದ್ದಾರೆ. ಲೇ, ಈ ಕರ್ಮೇಂದ್ರನ ಮುಂದೆ ವರ್ಕೌಟ್ ಹೊರಟು ಹೋಗು ಇಲ್ಲಿಂದ. ಕಂಟಕ ಹ! ಈ ಕರ್ಣನಿಗೆ ಕಂಟಕ. ಲೇ ಕರ್ಮೇಂದ್ರ, ಕಾಮದ ಮದುವೆಯಿಂದ ನಿಮ್ಮಂತವರ ಮತ ಇಳಿಸಲು ಸಜ್ಜಾಗಿ ಬಂದ ಕಂಗೆಟ್ಟ ಕರ್ಣ. ಕಂಗೆಟ್ಟ ಕರ್ಣನಂತೆ ನಿನ್ನಂತ ನಾಯಿ ನರಿ ನನ್ನ ನನ್ನ ಕೊಲ್ತೀನಿ ಅಂತ ಬಂದು ನನ್ನ ಪಾದ ತೆಳಗೆ ಬೂದಿಯಾಗಿ ಹೋಗಿದ್ದಾರೆ. ಏ ಕರ್ಣ, ಬಂದ ದಾರಿಗೆ ಸುಂಕ ಇಲ್ಲ ಅಂತ ಹೇಳಿ ಈ ಜಿಂಕೆ ಮರಿನ ನನಗ್ ಬೇಟೆಯಾಡಕ್ ಬಿಟ್ಟು ಹೊರಟು ಹೋಗಲಿಂದ. ಹೊರಟು ಹೋಗುವ ಮಾತೇ ಇಲ್ಲ. ನಿಮ್ಮಂತ ಕಾಮದ ಗರ್ವ ತುಂಬಿದವರಿಗೆ ಬುದ್ಧಿ ಕಲಿಸಿ ಇಲ್ಲಿ ತಾಕತ್ತಿದರೆ ಮುಟ್ಟಿ ನೋಡುವ ಬಲೆಯೇನು. ನನ್ನ ತಾಕತ್ ನೋಡ್ಬೇಕು ಅಂತಾನೆ ಇವಳ ತರ್ತಿಸಿದೆ. ಈ ಕರ್ಮೇಂದ್ರಗೆ ಅಡ್ಡ ನಿತ್ತವನು ಅವನು ಹುಟ್ಟಿಲ್ಲ. ಅಕಸ್ಮಾತ್ ಅಡ್ಡ ನಿಂತಿದ್ದಾದ್ರೆ ಅವನು ಬದುಕಿದ ಹಿಸ್ಟ್ರಿನೇ ಇಲ್ಲ. ಲೇ ಕರ್ಣ, ಇವಳನ್ನ ನಿನ್ನ ಮುಂದೆನೆ ಹದ್ದಿನ ತರ ಶೀಲವನ್ನ ಕುಕ್ಕಿ ತಿಂತೇನೆ. ಅದೇನು ಮಾಡ್ತೀವ ಮಾಡ. ನನ್ನನ್ನ ಮುಟ್ಲಿಕ್ಕೆ ಬಂದಿದ್ಯಾದ್ರೆ ನಿನ್ನ ಅಳಿಗಾಲ ಪ್ರಾರಂಭವಾಗುವುದು ಅಂತ ಎಚ್ಚರವಾಗಿರೋ ಮಗನೇ. ಎಚ್ಚೆತ್ತುಕೊಳ್ಳ ಜಯಮನ ಕರ್ಮೇಂದ್ರನಂತವ್ರಿಗಿಲ್ಲಮ್ಮ. ಕಾಮದ ಗರ್ವ ಕರಗಬೇಕಾದರೆ ನಿಮ್ಮಂತ ವೀರನಾಯರು ಗಂಡು ಗಚ್ಚಿ ಹಾಕಿ ಆ ಕಾಳಿ ರಾಕ್ಷಸರನ್ನು ಸಂಹಾರ ಮಾಡಿದಂತೆ ಸಂಹಾರ ಮಾಡಿದಾಗಲೇ ಅಟ್ಟ ಇಂಥವರ ಸಮಾಪ್ತಿ ಆಗೋದು, ಇಂಥವರ ಹಟ್ಟಾಟ. ನಿಜ, ನಿನ್ನ ಮಾತು ನಿಜ. ಇಂಥ ವಿಷ ಜಂತುಗಳನ್ನ ನಿರ್ನಾಮ ಮಾಡಬೇಕು ಅಂದ್ರೆ ಈ ನಾಡಿನ ನಾರಿಯರೆಲ್ಲರೂ ಕೈಯಲ್ಲಿ ಕತ್ತಿ ಹಿಡಿದು ವೀರರಾಣಿ ಕಿತ್ತೂರು ಚೆನ್ನಮ್ಮನಂತೆ ಓಡಿದಾಗ್ಲೇನೆ ಇಂಥ ರಾಕ್ಷಸ ನಿರ್ಮಾಣ ಆಗುದು. ಏ, ನಿನ್ನಂತ ಸೊಕ್ಕಿದ ಹೆಣ್ಣುಗಳಿಗೆ ಎಂತ ಕಾಣಿಸ್ತೇನೆ. ಚಿನ್ನ, ಇವತ್ತು ಚಾಕ್ಲೇಟ್ ಕೊಡ್ತೀನಿ ಬಾ. ಚಿನ್ನ, ಇವತ್ತು ತಟ್ಟಿದೆ
ಬಾ ನಿನಗೆ ತಡ್ಡಿ ಬೈರ್ ಕೊಡಿಸ್ತೀನಿ. ಲೇ ರೇವತಿ, ಕೊನೆಗೆ ಹೋಟೆಲ್ ಕರ್ಕೊಂಡೋಗಿ ರೂಮ್ ಬುಕ್ ಮಾಡಿ ನಿಮ್ಮ ಹೊಟ್ಟೆ ತುಂಬಿಸಿ ಕೈ ನಡುಕ್ ನೀರಲ್ಲಿ ಕೈ ಬಿಟ್ಟು ಲವ್ ಡೇ ಅಂತ ಹರಿದು ಬಿಸಾಕ್ತಾರಲ್ಲ ಅಂತ ತೋರ್ಬೇಕು ನಿನಗೆ. ನಿನ್ನಂತ ಸಕ್ಕಿದ ಹೆಸರುಗಳು ಶೀಲ ಈ ಕರ್ಮೇಂದ್ರ ಕೈಲಿ ಮಣ್ಣು ಅಪಾಲಾಗಲೇಬೇಕು. ನಿಮ್ಮಪ್ಪನ ಮಗ ನೀನಾದರೆ ಮುಟ್ಟಿ ನೋಡು ಈ ವೀರನಾರ್ಯನು. ಈ ಕರ್ಣನಿಂದಲೇ ನಿನ್ನ ಆಹುತಿ ಪಡೆಯುವುದು ಜ್ಞಾನ. ಬೇಡ. ಇಂಥ ವಿಷ ಜಂತುಗಳನ್ನ ಕೊಂದು ನೀನ್ಯಾಕಣ್ಣ ನಿನ್ನ ಕೈಯನ್ನು ಅಪವಿತ್ರವಾಗಿ ಮಾಡ್ಕೋತೀಯ? ಇಂಥ ಪಾಪಿಗಳಿಗೆ ಆ ದೇವರೇ ಶಿಕ್ಷೆ ಕೊಡ್ತಾನೆ, ಬಿಟ್ಬಿಡಣ್ಣ. ಆ ದೇವರ ಶಿಕ್ಷೆಯಿಂದ ತಪ್ಪಿಸಿಕೊಳ್ಳಬಹುದು, ಆದರೆ ಈ ಕರ್ಣ ಕೂಡ ಧರ್ಮದ ಶಿಕ್ಷೆಯಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ಲೇ ಕರ್ಮೇಂದ್ರ, ಈ ಹೆಣ್ಣನ್ನು ರೇಗಿಸಿದ್ದು ತಪ್ಪಾಯ್ತೆಂದು ಕ್ಷಮೆ ಕೇಳು. ಇಲ್ಲದರೆ ಈ ಕರ್ಣನ ಕಂಗನಿಗೆ ಸೊಟ್ಟು ಭಸ್ಮವಾಗುವೆ, ಎಚ್ಚರ. ಯಾಕೋ ಇವತ್ತು ನಾನು ಎದ್ದುಗಳಿಗೆ ಸರಿಯಾಗಿಲ್ಲ ಅಂತ ಅನ್ಸುತ್ತೆ. ನಾನು ಮಾಡ್ತಿರೋ ಕಾರ್ಯಗಳೆಲ್ಲ ಅರ್ಧಕ್ಕೆ ನಿಲ್ತಾ ಇದೆ. ಇವನ್ ಹೇಳಿದಾಗೆ ನಾಟಕ ಮಾಡಿ ಇವಳಿಗೆ ಕ್ಷಮೆ ಕೇಳಿದ್ರಾಯ್ತು. ಮುಂದೊಂದು ದಿನ ಈ ರೇವತಿ ಶೀಲ ನನ್ನ ಕೈಲಿ ಹೋಗುವುದು ನಿಶ್ಚಿತ. ರೇವತಿ, ನಾನು ಯಾವುದೋ ಒಂದು ಗಳಿಗೆಯಲ್ಲಿ ಹೀಗೆ ನಡ್ಕೊಂಡಿದ್ದೀನಿ. ಐ ಆಮ್ ವೆರಿ ವೆರಿ ಸಾರಿ. ತಪ್ಪು ಮಾಡಿದ ಮೇಲೆ ಕ್ಷಮೆ ಕೇಳುವುದರಲ್ಲಿ ಅರ್ಥವೇ ಇಲ್ಲ. ಮುಂದೆ ತಪ್ಪು ಮಾಡದ ಹಾಗೆ ನಡೆದುಕೊಳ್ಳೋದು ಒಳ್ಳೆಯವರ ಲಕ್ಷಣ. ಅಣ್ಣ, ಈ ಸಮಯದಲ್ಲಿ ಬಂದು ನನ್ನ ಮಾನ ಪ್ರಾಣ ಕಾಪಾಡಿದ್ರಿ. ಇಲ್ಲದೆ ಹೋದ್ರೆ ಈ ಕಾಮುಕ ನನ್ನನ್ನು ಏನ್ ಮಾಡ್ತಾ ಇದ್ನೂ ಗೊತ್ತಿಲ್ಲ. ಅಣ್ಣ, ಈ ನಿನ್ನ ಋಣವನ್ನ ನಾನು ಯಾವತ್ತೂ ಮರೆಯುವುದಿಲ್ಲ. ಬಾ ಅಣ್ಣ, ಮನೆಗೆ ಹೋಗಿ ಕಾಫಿ ಕುಡಿದು ಬಿಡೋದಂತೆ. ಬಾ ಅಣ್ಣ. ನೀನಿನ್ನು ಮನೆಗೆ ನಡೆಯಮ್ಮ, ನಾನು ಇನ್ನೊಂದು ಸಲ ಬಂದೇ ಬರುತ್ತೇನೆ. ಆಯ್ತಣ್ಣ, ನಾನು ಹೋಗಿ ಬರ್ತೀನಿ. ಕರ್ಣ, ಸುಂದರವಾದ ಗಾಜು ಕೆಳಗೆ ಬಿದ್ದಾಗಲೇ ಹರಿತವಾದ ಆಯುಧವಾಗುವುದು. ಆ ಆಯುಧದಿಂದಲೇ ಒಂದೊಂದು ದಿನ ನಿನ್ನ ಸಂಹಾರ ಮಾಡ್ತೀನಿ ಮಗನೇ, ಎಚ್ಚರ. ಲೇ ಕರ್ಮೇಂದ್ರ, ಅಧರ್ಮದ ಹಾದಿಯಲ್ಲಿ ಮೆರೆತಿರು ನೀನೇ ಇಷ್ಟೊಂದು ದಿಮಾಕಿರ್ಬೇಕಾದ್ರೆ ಧರ್ಮದ ಹಾದಿಯಲ್ಲಿ ರಾಜನ ತರ ಮೇಲೆ ನನಗೆ ಎಷ್ಟಿರಬಾರ್ದು. ಲೇ ಕರ್ಣ, ಈ ನಿನ್ನ ಪೊಗರು ನನ್ನ ಮುಂದೆ ವರ್ಕೌಟ್ ಆಗಲ್ಲ ಮರಿ. ಈ ಟಗರು ಒಂದ್ ಸಲ ಕಣಕ್ಕಿಳಿದು ನಿಂತ್ರೆ ತಾಳ್ಮೆಯಿಂದ ಮುಂದೆ ನಿತ್ರು ಕೊಚ್ಚಿ ಹಾಕದೆ ಬಚ್ಚಿ ಹಾಕುವೆ. ಬಾಹುಬಲಿ ಎಷ್ಟು ಬಲಶಾಲಿಯಾದ ಈ ಕರ್ಣನನ್ನು ಕೊಚ್ಚಿ ಹಾಕುವೆಯಾ? ನಿಮ್ಮ ಅಪ್ಪನ ಮಗ ನೀನಾದರೆ ನನ್ನನ್ನು ಕೊಚ್ಚಿ ಹಾಕು. ಲೇ ಕರ್ಣ, ಯಮನ ಕಡೆ ನನ್ನ ಪಯಣ. ಮುಂದೆ ಹೆಜ್ಜೆನ ಹಿಂದೆ ಯಾವತ್ತೂ ಇಟ್ಟೇ ಇಲ್ಲ. ಯಮನ ಕಡೆ ನನ್ನ ಪಯಣ ಎಂದು ಹೇಳುವೆಯ? ಯಮನನ್ನೇ ಈ ಕಪಿ ಮುಷ್ಟಿಯಲ್ಲಿ ಹಿಡಿದುಕೊಂಡು ಈ ಕರ್ನಾಟಕನಿಗೆ ಯಮನ ಭಯ ತೋರಿಸ್ಬೇಡ ಮರೇ. ಒಂದು ಹುಡುಗಿನ ಕಾಪಾಡದೆ ಅಂತ ಹೀರೋತನ ತೋರಿಸ್ಬೇಡ ನನ್ನ ಮುಂದೆ. ಮುಂದೊಂದು ದಿನ ಅವಳ ಶೀಲ ನನ್ನ ಕೈಯಲ್ಲಿ ಮಣ್ಣು ಪಾಲಾಗುವುದು ನಿಶ್ಚಿತ. ಲೇ ಕರ್ಣ, ಇನ್ನು ಮುಂದಿದೆ ನಿನಗೆ ಈ ಕರ್ಮೇಂದ್ರನ ಕರಾಮತ್ತು. ಮುಂದೊಂದು ದಿನ ನೀನು ನನ್ನ ಪ್ರಾಣದ ಕೆಳಗೆ ಇರಲು ಮಾಡಲಿಲ್ಲ ಅಂದ್ರೆ ನನ್ನ ಹೆಸರು ಕರ್ಮೇಂದ್ರನೇ ಅಲ್ಲ. ಬರ್ತೀನಿ ಮಗನೇ.
ಹೋಗು. ನಿಮ್ಮಂತ ಪುಂಡ ಪ್ರಾಣಿ ಅಂಜೋನಂತಲ ಈ ಕರ್ಣ.